ಹಾಯ್ ಫ್ರೆಂಡ್ಸ್, ನೀವು ನೋಡ್ತಿರೋದು ಹೆಮ್ಮೆಯ ಕನ್ನಡತಿಯ ಅಚ್ಚು ಚಾನಲ್. ನಾನು ನಿಮ್ಮ ಪ್ರೀತಿಯ ಅಶ್ವಿನಿ ಮಾತಾಡ್ತಿರೋದು. ಇವತ್ತಿನ ವಿಶೇಷ ಏನು, ಟೈಟಲ್ ನೋಡ್ತಿರ್ಬೋದು ನೀವು ಆಲ್ರೆಡಿ. ಸ್ಕಿನ್ನಿಗೆ ಗ್ಲೋ ಕೊಡೋವಂಥ, ಬ್ರೈಟ್ ಕೊಡೋವಂಥ ಒಂದು ಫೇಸ್ ಮಾಸ್ಕ್ ಬಗ್ಗೆ ನಾನು ತಿಳ್ಸಕ್ಕೆ ಹೋಗ್ತಾ ಇದ್ದೀನಿ. ಇದು ಯಾವ ಫೇಸ್ ಮಾಸ್ಕ್? ಇದು ಬಂದು ಗುಡ್ ವೈಬ್ಸ್ನ ಒಂದು ಫೇಸ್ ಮಾಸ್ಕ್. ಅದ್ರ ಬಗ್ಗೆ ಪೂರ್ತಿ ಮಾಹಿತಿನ ತಿಳ್ಕೊಳಕ್ಕೆ ಮುಂಚೆ ಯಾರು ಹೊಸಬ್ರು ನನ್ನ ಚಾನಲ್ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ಪಕ್ಕದಲ್ಲಿರೋ ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಿಮಗೆ ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಶನ್ ಟಕ್ ಅಂತ ಬರುತ್ತೆ, ತಕ್ಷಣನೇ ಬರುತ್ತೆ ಅಂತಲೇ ಹೇಳ್ಬೋದು. ಸೊ ಇವಾಗ ಟಾಪಿಕ್ಗೆ ನಾವು ಹೋಗೋಣ. ಹಾಗೆ ನಿಮಗೆ ಈ ರೀತಿಯಾದ ವಿಡಿಯೋಗಳು ಬೇಕಿದ್ರೆ, ನಿಮಗೆ ಯಾವುದೇ ರೀತಿಯಾದ ವಿಡಿಯೋಗಳು ಕೂಡ ಬೇಕಿದ್ರೆ ಕಮೆಂಟ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನ ತಿಳಿಸ್ಬೋದು, ನಿಮ್ಮ ಸಲಹೆಗಳನ್ನ ತಿಳಿಸ್ಬೋದು, ಸಜೆಷನ್ ಕೊಡ್ಬೋದು. ಸೊ ಇವಾಗ ನಾವು ವಿಡಿಯೋಗೆ ಹೋಗೋಣ, ಐ ಮೀನ್ ಟಾಪಿಕ್ಗೆ ಹೋಗೋಣ. ಸೊ ಗುಡ್ ವೈಬ್ಸ್ ಅವರ ಒಂದು ಹೈಡ್ರೇಟಿಂಗ್ ವೈನ್ ಫೇಸ್ ಮಾಸ್ಕ್ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಗುಡ್ ವೈಬ್ಸ್ ಯಾಕೆ? ಫಸ್ಟ್ ಆಫ್ ಆಲ್, ಗುಡ್ ವೈಬ್ಸ್ ಯಾಕೆ ಅಂದರೆ ಇದು ಒಂದು ಪ್ಯಾರಬಿನ್ ಫ್ರೀ ಆಗಿದೆ, ಸಲ್ಫೇಟ್ ಫ್ರೀ ಆಗಿದೆ, ಹಾಗೆ ಯಾವುದೇ ರೀತಿಯ ಕ್ರುಯಲ್ಟಿ ಇಲ್ಲ ಈ ಫೇಸ್ ಮಾಸ್ಕಲ್ಲಿ. ಕ್ರುಯಲ್ಟಿ ಅಂದರೆ ಏನು, ನಾವು ಪ್ರಾಣಿಗಳಿಗೆ ಟೆಸ್ಟ್ ಮಾಡಿ ಹಾನಿ ಮಾಡಿರ್ತೀವಿ ಅಂತಾರಲ್ಲ, ಅದು ಆ ಥರ ಯಾವುದೂ ಇಲ್ಲ. ಯಾವುದೇ ರೀತಿಯ ಪ್ರಾಣಿಗೆ ಹಾನಿಕಾರಕವಾದ ಯಾವುದೇ ರೀತಿಯ ಕ್ರಿಯೆಗಳನ್ನ ಇವರು ನಡೆಸಿಲ್ಲ ಇದನ್ನು ಟೆಸ್ಟ್ ಮಾಡಲಿಕ್ಕೆ. ಸೊ ಗುಡ್ ವೈಬ್ಸ್ ಇದು ಹೀಗಿದೆ ಈ ಬಾಕ್ಸ್. ಇದು ಬಂದು ಒಂದು 50 ಗ್ರಾಮ್ನ ಬಾಕ್ಸ್ ಅಂತಲೇ ಹೇಳ್ಬೋದು. ಇದರ ಬೆಲೆ 225 ರುಪೀಸ್, ಬಟ್ ನನಗೆ ಆಫರಲ್ಲಿ ಸಿಕ್ಕಿತ್ತು purplay.com ಅಂತ ಹೇಳ್ತೀನಿ. ಹೈಡ್ರೇಟಿಂಗ್ ಇಸ್ ವೆರಿ ಇಂಪಾರ್ಟೆಂಟ್ ಫಾರ್ ದ ಸ್ಕಿನ್ ಅಲ್ವಾ. ಇದು ಬೇಸಿಗೆಯಲ್ಲಂತೂ ಹೈಡ್ರೇಟ್ ನೀವು ಮಾಡ್ತಾನೆ ಇರಬೇಕು, ತ್ವಚೆಯನ್ನ ಗ್ಲೋ ಮಾಡಲಿಕ್ಕೆ, ಬ್ರೈಟಾಗಿ ಬರಲಿಕ್ಕೆ ಅಂತಲೇ ಹೇಳ್ಬೋದು. ಮೇನ್ ಇದು ಬಂದು ಡ್ರೈ ಸ್ಕಿನ್ಗೆ ಅವರು ಸಜೆಷನ್ ಕೊಟ್ಟಿದ್ದಾರೆ, ಡ್ರೈ ಸ್ಕಿನ್, ಹಾಗೆ ಏಜ್ ಪೀಪಲ್ಸ್ ಯೂಸ್ ಮಾಡ್ಬೋದು ಏಜ್ ಸ್ಕಿನ್ಗೆ ಅಂತ ಹೇಳಿದ್ದಾರೆ. ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ ಅಂತ. ಸೊ ವೈನ್ ಯಾಕೆ? ವೈನ್ ಏನು ಅಂದರೆ ಇದು ನಮ್ಮ ಸ್ಕಿನ್ನಿಗೆ ಗ್ಲೋ ಕೊಡುತ್ತೆ ಅಂತ ಹೇಳ್ಬೋದು. ಅದರಲ್ಲಿ ಒಂದು ಪ್ರಾಪರ್ಟಿ ಇದೆ, ಆ ಪ್ರಾಪರ್ಟಿ ಬಂದು ಪಾಲಿಫಿನಾಲ್ಸ್ ಅಂತ ಹೇಳ್ತಾರೆ. ಅದು ಬಂದು ನಮ್ಮ ಡಲ್ ಕಾಂಪ್ಲೆಕ್ಷನ್ ಏನಿರುತ್ತೆ ಸ್ಕಿನ್ನ, ಅದನ್ನು ಬ್ರೈಟ್ ಮಾಡುತ್ತೆ, ಗ್ಲೋ ಮಾಡುತ್ತೆ ಅಂತ ಹೇಳ್ತಾರೆ ವೈನ್. ಸೊ ವೈನ್ ಒಂದು ಇವಾಗಿನ ಮೆಥಡ್ ಅಲ್ಲ, ಏನಲ್ಲ, ವೈನ್ ಬಂದು ನಮ್ಮ ಪುರಾತನವಾದ ಹಳೆಯ ಮೆಥಡ್ ಅಂತಲೇ ಹೇಳ್ಬೋದು ಇದು. ಸೊ ಹೊಸದಾಗೇನೂ ಇಲ್ಲ ವೈನಲ್ಲಿ. ಸೊ ಎಷ್ಟೋ ಜನ ವೈನ್ ಕುಡಿತಾರೆ ಬೆಳ್ಳಿಗೆ ಹಾಕ್ತೀವಿ ಅಂತ, ಅದು ನಾನು ಹೇಳಿದೆ ವೈನ್ ಕುಡಿಯೋದ್ರಿಂದ ಕೂಡ ಬೆಳ್ಳಿಗೆ ಹಾಕ್ತೀವಿ ಅಂತ ಎಷ್ಟೋ ಜನ ಹೇಳ್ತಾರೆ, ಅದನ್ನು ಕುಡಿತಾರೆ ಕೂಡ, ಬಟ್ ನನಗೆ ಯಾವುದೇ ಪರ್ಸ್ನಲ್ ಎಕ್ಸ್ಪೀರಿಯೆನ್ಸ್ ಅದ್ರ ಮೇಲೆ ಗೊತ್ತಿಲ್ಲ. ಸೊ ನಾವೀಗ ಫಸ್ಟ್ ಫೇಸಿಗೆ ಅಪ್ಲೈ ಮಾಡೋಕ್ಕೆ ಮುಂಚೆ ನಮ್ಮ ಹ್ಯಾಂಡ್ನ ಕ್ಲೀನ್ ಮಾಡಿ ಒಂದು ಪ್ಯಾಚ್ ಟೆಸ್ಟ್ ಮಾಡಿ ನೋಡೋಣ. ಸೊ ಯಾವುದೇ ರೀತಿಯಾದ ಮಾಸ್ಕ್ ಆಗಲಿ ನಾವು ಫಸ್ಟು ಪ್ಯಾಚ್ ಟೆಸ್ಟ್ ಮಾಡಬೇಕು. ಇದು ನ್ಯಾಚುರಲ್ ಇರೋದ್ರಿಂದ ಕೂಡ ನೀವು ಪ್ಯಾಚ್ ಟೆಸ್ಟ್ ಯಾಕೆ ಮಾಡಬೇಕು ಅಂದರೆ ಯಾವುದೇ ರೀತಿಯ ಅಲರ್ಜಿ ನಿಮಗೆ ಆಗುತ್ತಾ ಇಲ್ವಾ ಅಂತ ನೀವು ತಿಳ್ಕೊಬೇಕಾಗುತ್ತೆ. ಸೊ ಹಾಗಾಗಿ ಒಂದು ಪ್ಯಾಚ್ ಟೆಸ್ಟ್ ಮಾಡಿ ನೋಡುವ. ಸೊ ಇದು ಅಪ್ಲೈ ಮಾಡಿ ಒಂದು 10 ಮಿನಿಟ್ಸ್ ಬಿಟ್ಟು ನಾರ್ಮಲ್ ಇಲ್ಲ ಕೋಲ್ಡ್ ವಾಟ್ರಲ್ಲಿ ವಾಶ್ ಮಾಡಬೇಕು. ಸೊ ನಾನು ನಿಮಗೆ ಒಂದು ಪ್ಯಾಚ್ ಟೆಸ್ಟ್ ತೋರಿಸ್ತಾ ಇದ್ದೀನಿ. ಈಗ ನನ್ನ ಕೈಗೆ ಹಚ್ತಾ ಇದ್ದೀನಿ, ನನ್ನ ಕೈ ವಾಶ್ ಆಲ್ರೆಡಿ ಮಾಡಿದ್ದೆ. ಸೊ ಇದ್ರ ಸ್ಮೆಲ್ ಕೂಡ ವೈನಿ ಸ್ಮೆಲ್ ಬರ್ತಾ ಇದೆ. ಆ್ಯಕ್ಚುಲಿ ವೈನ್ ಸ್ಮೆಲ್ ನನಗೆ ಇಷ್ಟ ಇಲ್ಲ, ಯಾರಿಗಿಷ್ಟ ಆಗುತ್ತಾ ಇಡೋಣ, ಬಟ್ ನನಗಂತೂ ವೈನ್ ಸ್ಮೆಲ್ ಇಷ್ಟ ಇಲ್ಲ. ತುಂಬ ಪ್ಲೆಸೆಂಟ್ ಸ್ಮೆಲ್ ಅಂತ ಏನಿಲ್ಲ, ಸ್ವಲ್ಪ ಕಷ್ಟ ಆಗ್ಬೋದು, ಬಟ್ ನೋಡುವ. ಕೈಗೆ ಅಪ್ಲೈ ಮಾಡಿ ತೋರಿಸ್ತಾ ಇದ್ದೀನಿ ನಾನು. ಸೊ ಇದನ್ನು 10 ಮಿನಿಟ್ಸ್ ಆದಮೇಲೆ ನಾನು ವಾಶ್ ಮಾಡ್ತೀನಿ. ಯಾವುದೇ ರೀತಿ ಅಲರ್ಜಿ ಆಗಿಲ್ಲ ಅಂದರೆ ನೆಕ್ಸ್ಟ್ ನಾನು ಫೇಸ್ ವಾಶ್ ಮಾಡಿ ಫೇಸಿಗೆ ಅಪ್ಲೈ ಮಾಡಿ ತೋರಿಸ್ತೀನಿ. ಓಕೆ ಫ್ರೆಂಡ್ಸ್, ಸೊ ಇವಾಗ 10 ಮಿನಿಟ್ಸ್ ಆಯಿತು, ಕಂಪ್ಲೀಟ್ ಡ್ರೈ ಆಗಿದೆ, ಸ್ವಲ್ಪ ಕೂಡ ಅಂಟ್ತಿಲ್ಲ. ನಾನು ಹೋಗಿ ವಾಶ್ ಮಾಡ್ಕೊಂಡು ಬರ್ತೀನಿ ಹೇಗಿದೆ ಅಂತ ನೋಡೋಣ. ಸೊ ಕೈ ನಾ ವಾಶ್ ಮಾಡ್ಕೊ ಬಂದಿದ್ದೀನಿ, ಯಾವುದೇ ರೀತಿಯಾದ ಅಲರ್ಜಿ ಇಲ್ಲ, ಇರಿಟೇಟ್ ನನಗೆ ಯಾವುದೇ ರೀತಿ ಆಗ್ತಾ ಇಲ್ಲ. ಸೊ ಧೈರ್ಯವಾಗಿ ನೆಕ್ಸ್ಟ್ ಫೇಸಿಗೆ ಅಪ್ಲೈ ಮಾಡ್ಬೋದು. ಸೊ ನಾನು ಫೇಸಿಗೆ ಅಪ್ಲೈ ಮಾಡ್ತೀನಿ, ನೀವು ನೋಡ್ಬೋದು ಕೈಯಲ್ಲಿ ಆ್ಯಕ್ಚುಲಿ ಯಾವುದೇ ಡಿಫ್ರೆನ್ಸ್ ಅಷ್ಟು ಗೊತ್ತಾಗೋದಿಲ್ಲ ಸ್ನೇಹಿತರೆ. ಫೇಸಿಗೆ ಅಪ್ಲೈ ಮಾಡಿದ್ಮೇಲೆ ನಿಮಗೆ ಫೇಸ್ ವಾಶ್ ಆದಮೇಲೆ ನಿಮಗೆ ಕರೆಕ್ಟಾಗಿ ಗೊತ್ತಾಗುತ್ತೆ ಏನು ಅಂತ. ಸೊ ನಾನು ಫೇಸ್ಗೆ ಅಪ್ಲೈ ಮಾಡಿ ನಿಮಗೆ ತೋರಿಸ್ತೀನಿ. ಸೊ ಸೇಮ್ ನಾವು ಕೈಗೆ ಮಾಡಿದ ಥರನೇ ನಾನು ಪುನಃ ತೊಗೊಂಡಿದ್ದೀನಿ, ಕಣ್ಣಿಗೆ ಮಾತ್ರ ಹಚ್ತಂಗೆ ನೋಡ್ಕೊಳ್ಳಿ. ಸೊ ಈ ಥರ ಅಪ್ಲೈ ಮಾಡ್ತಾ ಹೋಗ್ತಾ ಇದ್ದೀನಿ ನಾನು.
ನಾ ಫೇಸ್ ವಾಶ್ ಮಾಡ್ಕೊ ಬಂದೆ ಕೈ ವಾಶ್ ಮಾಡ್ಬೇಕಾದ್ರೆ. ಸೊ ನೀವು ನೋಡ್ಬೋದು ನಾ ಕಂಪ್ಲೀಟಾಗಿ ಇವಾಗ ಫೇಸ್ ಪ್ಯಾಕ್ ಹಾಕಿದ್ದೀನಿ ಇವಾಗ 4-5 ಟೈಮ್. ಆ್ಯಕ್ಚುಲಿ ನೆಕ್ ಪಾರ್ಟ್ ಕೂಡ ನಾನು ಅಪ್ಲೈ ಮಾಡಿದ್ದೀನಿ. ಫೇಸಿಗೆ ಹಾಕ್ಬೇಕಾದ್ರೆ ನಾವು ನೆಕ್ಗೂ ಹಾಕೋದು ಅದೇ ಅಷ್ಟೇ ಅಗತ್ಯ. ಫೇಸ್ ಪ್ಯಾಕ್ ಹಾಕೋಕ್ಕೆ ಮುಂಚೆ ಫೇಸ್ ವಾಶ್ ಮರಿದಲೇ ಮಾಡಿ. ಸೊ ನೋಡೋಣ, 10 ಮಿನಿಟ್ಸ್ ಆದಮೇಲೆ ನಾನು ಮತ್ತೆ ವಾಶ್ ಮಾಡ್ತೀನಿ ನಾರ್ಮಲ್ ವಾಟ್ರಲ್ಲಿ. ಸೊ ಯಾವ ರೀತಿ ಚೇಂಜಸ್ ಬರುತ್ತೆ ಅಂತ. ಸೊ ತಕ್ಷಣ ಚೇಂಜ್ ಬರುತ್ತಾ ಇಲ್ಲ ಸ್ವಲ್ಪ ಆದಮೇಲೆ ನಮಗೆ ಚೇಂಜಸ್ ಗೊತ್ತಾಗುತ್ತಾ ಇಲ್ಲ ನಿಮಗೆ ತಿಳಿಸ್ತೀನಿ, ಕಾಯ್ತಾ ಇರಿ. ಸೊ ಇವಾಗ 10 ಮಿನಿಟ್ಸ್ ಆಯಿತು, ನಾವು ಹೋಗಿ ಫೇಸ್ ವಾಶ್ ಮಾಡ್ಕೊಂಡು ಬಂದಿದ್ದೀನಿ. ಒಂದು ರೀತಿ ಸಾಫ್ಟ್ ಆನ್ ಸ್ಕಿನ್ ಮುಟ್ಟಿದ್ರೆ ಏನೋ ಒಂದು ಫೀಲ್ ಬರ್ತಾ ಇದೆ, ಕಂಫರ್ಟ್ ಫೀಲ್, ಸಾಫ್ಟಾಗಿ ಏನೋ ಒಂದು ಚೆನ್ನಾಗಿದೆ. ಐ ಫೀಲ್ ಗ್ಲೋ ಕೂಡ ಲೈಟಾಗಿ ಕಾಣಿಸ್ತಾ ಇದೆ. ನಿಮಗೂ ಕೂಡ ಗೊತ್ತಾಗ್ತಿರ್ಬೋದು ಬಿಫೋರ್ ಹೇಗಿತ್ತು ನನ್ನ ಫೇಸ್, ಇವಾಗ ಹೇಗಿದೆ ಅಂತ. ಐ ಹೋಪ್ ದಿಸ್ ಫೇಸ್ ಮಾಸ್ಕ್ ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ ಅಂತ ಅಂದ್ಕೊಳ್ತೀನಿ. ತುಂಬ ಚೆನ್ನಾಗಿ ಗ್ಲೋ ಕಾಣಿಸ್ತಾ ಇದೆ, ಅದಕ್ಕೆ ಮುಂಚೆ ನಾನು ಹೇಳಬೇಕು. ಸೊ ಒಂದು ಗ್ಲೋಯಿಂಗ್ ಫೇಸ್ ಆ್ಯಂಡ್ ಬ್ರೈಟ್ನೆಸ್ ನನ್ನ ಮುಖದಲ್ಲಿ ನನಗೆ ಗೊತ್ತಾಗ್ತಾ ಉಂಟು. ಐ ಹೋಪ್ ನಿಮಗೂ ಕೂಡ ಅದು ಕಾಣಿಸ್ತಾ ಇದೆ. ಸೊ ಥಮ್ಸ್ ಅಪ್ ಫಾರ್ ಗುಡ್ ವೈಬ್ಸ್ ಹೈಡ್ರೇಟಿಂಗ್ ವೈನ್ ಫೇಸ್ ಮಾಸ್ಕ್. ಸೊ ಐ ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗುತ್ತೆ. ಇದೇ ರೀತಿ ಈ ವಿಡಿಯೋಸ್ ನಿಮಗೆ ಪುನಃ ಬೇಕು ಅಂದರೆ ನನ್ನ ಚಾನಲ್ನ ಹೀಗೆ ಸಪೋರ್ಟ್ ಮಾಡ್ತಾ ಇದ್ದೀನಿ. ಥ್ಯಾಂಕ್ ಯು, ಬಾಯ್ ಬಾಯ್, ಸೀ ಯು, ಟೇಕ್ ಕೇರ್.